ಕೇಳ್ರಪ್ಪ ಕೇಳ್ರಿ, ಮೊಕ್ಕೊಂದವ್ರು ಎದ್ದು ಕೂತು ಕೇಳ್ರಿ, ಎದ್ದವ್ರು ನಿಂತು ಕೇಳ್ರಿ. ಹಿಕ್ಕಟ್ಟು ನಾ ಡಂಗ್ರ ಬಡ್ದು ಹೋಗಿಂದ, ನನಗೆ ಕೇಳಿಲ್ಲ ನಿನಗೆ ಕೇಳಿಲ್ಲ ಅನ್ನೋದು ನಾ ಹಾದಿಗೂಟ ಹೋಗಾಗ. ಏ ಪೂಜಾರಿ ಏನು ಡಂಗ್ರ ಬಡಿದೆ ತೊಳ್ಳೆಳ್ಳಿ ಕೇಳೋದು ಮಾಡಿದ್ರಂದ್ರೆ ನಾ ಏನು ಹೇಳಾವಲ್ಲ. ಅಲ್ಲ ಇವ್ರು ಕೊಡೋದನ ನನಗೆ 200 ರೂಪಾಯಿ ಓಣಿ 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 ತಿರುಗಾಡಿ ಮತ್ತೆ ಗಾಡಿ ತರ್ಬೋದು ಚಲೋ ಮಾಡೋದು ಹೇಳಕ್ಕೆ ಹೋದ್ರೆ ನಾನು ಎಣ್ಣೆ ಎಲ್ಲಿ ಸಲಬೇಕು. ಈಗ ಹೇಳ್ತಾನೆ ಕೇಳ್ರಪ್ಪ ಕೇಳ್ರಿ, ಸಮಾಜಘಾತುಕ ಕ್ರೂರಿ ಈ ಊರಾಗ ಕೆಟ್ಟ ಕೆಟ್ಟ ಕೆಲಸ ಮಾಡುವಂಥ ವಜ್ರಕಾಂತನನ್ನ ನಾಳಿಗೆ ಸೂರ್ಯೋದಯ ಆಗುಡ್ದ ಸೂರ್ಯ ಮುಣುಗುಡ್ದ ಸಂಜೆ ಅನ್ಗುಡ್ದ ಗಲ್ಲಿಗೇರಿಸ್ತಾರತ್ತ. ಬೆಳಗಾವಿ ಇಂಡಿರ್ಗಾಲ್ ಜೈಲ್ ಹತ್ತಿರ ಕಾಡ್ನ್ಯಾಗ ಸೂರ್ಯಾಸ್ತ ಆಗುಡ್ದ ಜೈಲಿಗೇರಿಸ್ತಾರತ್ತ. ಅದಕ್ಕೆ ಕಮಿಷನರ್ ಆಜ್ಞೆ ಆಗೈತಿ. ಅಲ್ಲೇ ಅಲ್ಲೇ ಗುಂಪಾಗಿ ನಿಂಡ್ರದು ಆ ಹೊಟ್ಟಬೇಕ ದಾಸಾಯಿ ಅಂಗಡಿ ಮುಂದೆ ಎಲೆ ತಿರ್ಕೋತ ಉಗುಳ್ಕೊತ ನಿಂಡ್ರದು, ಹೊಸಬ್ ಕಾಕಣ್ಣ ಅಂಗಡಿ ಮುಂದೆ ಕೂತ ಅಣಿಗೆ ಹಾಕೋದು, ಈ ಪಂಚಾಯತಿ ಮುಂದೆ ಕೂತ ಅಣಿಗೆ ಹಾಕೋದು, ಪಟಾಕ್ಷಿ ಹಚ್ಚೋದು, ಗುಲಾಲ್ ಹಚ್ಚೋದು, ಏನೂ ಮಾಡಂಗಿಲ್ಲ ಅಂತೇಳಿ ಕಮಿಷನರ್ ಅವ್ರಿಗೆ ಐತಿ. ಕೇಳ್ರಪ್ಪ ಕೇಳ್ರಿ, ಕೇಳಂದಿರಿ ಕೇಳಂದಿರಿ. ಓಕೆ, ಇಲ್ಲಿ ಎಲ್ಲ ಸೆಕ್ಯೂರಿಟಿಗಳನ್ನೆಲ್ಲ ಇನ್ಫಾರ್ಮ್ ಮಾಡಿದ್ದೀರಲ್ವಾ? ಎಲ್ಲ ಕಡೆನೂ ಯಾವುದೇ ರೀತಿ ತೊಂದರೆ ಇಲ್ಲ ತಾನೇ? ಓಕೆ ಓಕೆ ಮೇಡಮ್, ಎಲ್ಲ ಕಡೆಯೂ ಸೆಕ್ಯೂರಿಟಿ ಬಂದೋಬಸ್ತ್ ಮಾಡಲಾಗಿದೆ. ಆ ವಜ್ರಕಾಂತನನ್ನು ಪೊಲೀಸ್ ವ್ಯಾನ್ನಲ್ಲಿ ಬಿಗಿ ಬಂದೋಬಸ್ತಲ್ಲಿ ಇರಿಸಲಾಗಿದೆ. ಸರಿ, ನೋಡಿ ಆದಷ್ಟು ಬೇಗ ಆ ವಜ್ರಕಾಂತನ ಎಳ್ಕೊಂಡು ಬಂದು ಅವನನ್ನು ಇಲ್ಲಿ ಎಳ್ಕೊಂಡು ಬನ್ನಿ, ಅವನಿಗೆ ಸರಿಯಾದ ರೀತಿಯಿಂದ ಪಾಠ ಕಲಿಸ್ಬೇಕು. ಏ ಪಿಸಿ, ಕರೆದುಕೊಂಡು ಬನ್ನಿ ಅವನನ್ನ. ಎಸ್ ಸರ್. ಪಿಸಿ ಹೇಳಿ ಮೇಡಮ್. ಎಲ್ಲ ಕಡೆನೂ ಕವರ್ ಮಾಡಿ ಆದಷ್ಟು ಬೇಗ ಅವನನ್ನ ಹೇಳ್ಕೊಂಡು ಬನ್ನಿ. ಓಕೆ ಎಸ್ ಮೇಡಮ್. ಪಿಸಿ ಹಿಡಿದುಕೊಂಡು ಬನ್ನಿ ಅವನನ್ನ. ವಜ್ರಕಾಂತ್, ಯಾಕೆ ವಜ್ರಕಾಂತ್ ಮೈಯೆಲ್ಲ ನನ್ನನ್ನು ನೋಡಿದ ತಕ್ಷಣ ನಡುಗ್ತಾ ಇದೆಯಾ? ವೀರದಿ ವೀರ ಶೂರದಿ ಶೂರ, ನಿನ್ನನ್ನು ಕಂಡ ತಕ್ಷಣ ಎಲ್ಲರೂ ಗಡಗಡ ಅಂತ ನಡುಗಿ ಹೆದರು ಹೋಗ್ತಾರೆ ಅನ್ಕೊಂಡಿದ್ಯಾ? ಏಯ್ ಮಿಸ್ಟರ್ ವಜ್ರಕಾಂತ, ಇಂದು ನೋಡ್ತಾ ಇರೋ ನಿನ್ನನ್ನು ನಡುಗೋತರ ಅಷ್ಟೇ ಅಲ್ಲ, ಗಡಗಡ ಅಂತ ನಡುಗಿ ನೀನು ಸುಟ್ಟ ಬೂದಿ ಆಗ್ಬೇಕು ಹಾಗೆ ಮಾಡ್ತೀನಿ. ಅಷ್ಟೇ ಅಲ್ಲ, ಯಾರು ಇಲ್ಲದ ಇಹಲೋಹನ ನೀನು ಹೋಗಿ ದಾಟಿ ಅದಕ್ಕೆ ನಿನಗೆ ಸರಿಯಾದ ಒಂದು ವಾಹನನ ತಯಾರಿಸಿದ್ದೀನಿ. ಅಲ್ಲಿ ಹೋಗಿ ನಿನ್ನ ಜೀವನನೇ ನೀನು ತ್ಯಜಿಸ್ಬಿಡ್ಬೇಕು. ಇವಳು ಯಾರು ಅನ್ಕೊಂಡಿದ್ಯಾ? ಕಮಿಷನರ್,
ಮೋನಿಕಾ ಅರ್ಥವಾಯ್ತಾ ಮಿಸ್ಟರ್ ವಜಕನ್. ಕಂಟಿ ಚೇಪುಲೇ ವಾಣಿಕಿ ದೃಶ್ಯಂ ಕಣಬಡದು, ಮುಕ್ಕುಲೇ ವಾಣಿಕಿ ವಾಸರಂ ತಲಬಡದು, ಚೌಡತನಂ ಉನ್ವಾಣಿಕಿ ಶಬ್ದಂ ಮಿನಬಡದು. ಕಮಿಷನರ್ ಮೋನಿಕಾ, ನನ್ನನ್ನು ಆರಕ್ಷಣದಲ್ಲಿ ಅರೆಸ್ಟ್ ಮಾಡಿದೆ ಅಂದ್ರೆ, ನಿನಗೆ ಕಮಿಷನರ್ ಆಗಿ ಪ್ರಮೋಷನ್ ಮಾಡಿದೆ ಅಂದ್ರೆ, ನಾನು ಹಾಕಿದ ಭಿಕ್ಷೆ. ಕಮಿಷನರ್ ಮೋನಿಕಾ, ನನ್ನನ್ನು ಹಿಡಿದು ಗಲ್ಲಿಗೆ ಏರಿಸಿದೆ ಅಂದ್ರೆ, ನೀನು ಪೊಲೀಸ್ ನಾಯಿ ಅಂತ ಮೊದಲೇ ಗೊತ್ತಾಗಿದ್ರೆ, ಕಬ್ಬಿಣದ ಘಾಣದ ಬಾಯಲ್ಲಿ ಸಿಕ್ಕ ಸಿಪ್ಪೆಯಂತೆ ನಿನ್ನ ಯೌವನವನ್ನು ಸವಿದು ಸದ್ದಿಲ್ಲದಂತೆ ಸುಟ್ಟು ಹಾಕಿ ಬಿಡ್ತಿದ್ದೆ. ಲೋ ಸ್ಕೌಂಡ್ರ, ಏನು ನಾಲಿಗೆ ಉದ್ದ ಇದೆ ಅಂತ ಬಾಯಿಗೆ ಬಂದಂತೆ ಮಾತಾಡ್ತಿದ್ದೆ. ನೀನು ಯಾರನ್ನ ಬೇಕಾದ್ರೂ ಎದುರು ಹಾಕೊಳ್ಬಹುದು, ಆದ್ರೆ ಕಮಿಷನರ್ ಮೋನಿಕಾನ ಮಾತ್ರ ಎದುರಾಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಏಯ್, ಒಂದು ಮಾತನ್ನ ನೆನ್ಪಿಟ್ಕೋ, ನಿನ್ನ ಮೇಲೆ ಒಂದಲ್ಲ ಎರಡಲ್ಲ ಎಲ್ಲ ಕೇಸುಗಳನ್ನು ನಿನ್ನ ಮೇಲೆ ಹಾಕಿ ನಿನ್ನ ನೇಣುಗಂಬಕ್ಕೆ ಹಾಕ್ತೀನಿ. ನೆನ್ಪಿಟ್ಕೋ, ಸೆಕ್ಷನ್ ಎ ಪ್ರಕಾರ ನೀನು ಒಬ್ಬ ಕೊಲೆಘಾತುಕ ಅಂತ ತಿಳ್ಕೊಂಡು ಹಾಕ್ತೀನಿ. ನಂಬರ್ ಟೂ ತಿಳ್ಕೋ, ನೀನು ಒಬ್ಬ ರೇಪ್ ಕೇಸ್ನಲ್ಲಿ ಮರ್ಡರ್ ಮಾಡಿದ್ಯಾ ಅನ್ನೋದನ್ನ ನಾನು ಕೇಸ್ ಹಾಕ್ತೀನಿ. ಅಷ್ಟೇ ಅಲ್ಲ, ನೀನೊಬ್ಬ ನರಹಂತಕ, ಎಲ್ಲಿ ಕಂಡ ಕಂಡ ಹೆಣ್ಣು ಮಕ್ಕಳಲ್ಲಿ ಕಾಮದಾಟ ಆಡುವವನು ಅಂತ ನಿನ್ನ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ, ಇವನೊಬ್ಬ ಬೇಡದ ವಸ್ತುಗಳನ್ನ ಮಾರಾಟ ಮಾಡಿ ದುಡ್ಡನ್ನು ಗಳಿಸ್ತಾನೆ ಅನ್ನೋದಕ್ಕೆ ಸೆಕ್ಷನ್ ಪ್ರಕಾರ ನಾನು ನಿನ್ಗೆ ಕೇಸ್ ಹಾಕ್ತೀನಿ. ಇವೆಲ್ಲವನ್ನು ಒಟ್ಟು ಕೂಡಿ ನೀನೊಬ್ಬ ದೊಡ್ಡ ಕೊಲೆ ಕಾತಕ, ನೂರಾರು ಕೊಲೆಗಳನ್ನು ಮಾಡಿ ಈಗ ಜೈಲಿಗೆ ಹೊರಟಿದ್ವಿ ಅಂತ ನಿನ್ನ ನೇಣುಗಂಬಕ್ಕೆ ಹಾಕ್ತೀನಿ. ಇದು ಇದು ಈಗ ಚೆನ್ನಾಗಿರೋದು ಅಂದ್ರೆ, ಈ ಕಮಿಷನರ್ ಮೋನಿಕಾ ಮಾಡ್ತಾ ಇರೋದು ನಿನ್ನನ್ನು ನೇಣುಗಂಬಕ್ಕೆ ಹಾಕೋದಕ್ಕೂ. ನೆನ್ಪಿಟ್ಕೋ ಮಿಸ್ಟರ್ ವಜ್ರಕಾಂತ್. ಕಮಿಷನರ್ ಮೋನಿಕಾ, ನಾನು ಅರಕ್ಷಣದಲ್ಲಿ ಸಾಯುತ್ತೇನೆಂಬ ಹೆದರಿಕೆ ನನಗಿಲ್ಲ. ಶಿವನಂತೆ ಗರ್ಜನೆ ಮಾಡುತ್ತಾ ತಲೆ ಎತ್ತಿ ರಾಜನಂತೆ ಮೆರೆಯುವ ಈ ಹಮ್ಮೀರಿನ ತೆರೆ ಎಂದೂ ತಗ್ಗಿಸುವುದಿಲ್ಲ. ಈ ಮಾತನ್ನು ನಿನ್ನ ಎದೆಯಲ್ಲಿ ಬರೆದಿಟ್ಟುಕೋ, ನಾ ಸತ್ತರೂ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಈ ಮಾತು ಸತ್ಯ ಸತ್ಯ ಸತ್ಯ. ಓಕೆ, ಮೆತ್ತಗೆ ಮಾತನಾಡು. ಯಾಕೆ ಗಂಟಲು ಹರ್ಕೊಳ್ತಾ ಇದೀಯಾ? ನೀನೆಷ್ಟೇ ಗಂಟಲು ಹರಿದುಕೊಂಡ್ರು ಇಂಥ ಪೊಲೀಸ್ ಬಂಟನ ಕೈಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಲ್ಲ. ಇನ್ಸ್ಪೆಕ್ಟರ್ ಸೂರ್ಯ, ಶಂಡನಂತೆ ಹುತ್ತನಾಗಿ ರೈತನಾಗಿ ಸೋಗು ಹಾಕಿಕೊಂಡು ನಟನೆ ಮಾಡಿ ನನ್ನ ಅಂಡರ್ ವಾರ್ಡ್ ಚಟುವಟಿಕೆಗಳನ್ನ ಬಯಲು ಮಾಡಿ ಹೆಗಲ ಮೇಲೆ ಸ್ಟಾರ್ ಗಿಟ್ಟಿಸಿಕೊಂಡಿನಿ ಅಂತ ಮೆರೆಯಬೇಡ. ನನ್ನನ್ನ ಗಲ್ಲಿಗೆ ಏರಿಸಿ ಉಸಿರು ನಿಲ್ಲಿಸಿ ನೀವು ಅಂತ್ಯೋತ್ಸವ ಆಚರಿಸುತ್ತೀರಿ ಎಂದು ತಿಳಿದುಕೊಂಡಿದ್ದರೆ ಅದು ನಿಮ್ಮ ಭ್ರಮೆ. ಈ ವಜ್ರಕೋನ್ ಸತ್ತರೆ ಅಂತ್ಯವಲ್ಲ ಮಗನೇ, ಅದು ಆರಂಭ. ಎ ಪಿ ಸಿ, ಇವನನ್ನ ಸುಮ್ಮನೆ ಬಿಟ್ರೆ ಹಾಗೆ ಮಾತು ಹೆಚ್ಚಾಗ್ತಾ ಇರತ್ತೆ. ಮೊದ್ಲು ಇವನನ್ನ ನೇಣಿಗಾಕಿ. ಹಲೋ ಹಲೋ ಕಮಿಷನರ್ ಸಾಹೇಬ್ರಿ, ನೇಣು ಹಾಕುವ ಮುನ್ನ ಅಪರಾಧಿಯ ಕೊನೆಯ ಆಶೆಯೇನೆಂದು ಕೇಳುವುದಿಲ್ಲವೇ ನಿಮ್ಮ ಕಾನೂನು? ಓ, ಅದೇನು ಅಂತ ಬಗಳು. ಸರ್ವಾಂಗ ಸುಂದರಿಯಾದ ನಿನ್ನ ಸೌಂದರ್ಯವನ್ನ ನನ್ನ ಅಂತಃಪುರದಲ್ಲಿ ಸವಿಯಲು ಅವಕಾಶ ಸಿಗಲಿಲ್ಲ. ಕೊನೆ ಪಕ್ಷ
ನಿನ್ನ ಚಂತುಟಿಯಿಂದ ಮಧುಪಾನ ಮಾಡಿದರೆ ನನ್ನ ಆತ್ಮ ಯಮಲೋಕದಲ್ಲಿ ನೀ ಬರುವವರೆಗೂ ಕಾಯ್ತಾ ಇರುತ್ತದೆ. ಈ ನನ್ನ ಕೊನೆಯ ಆಶೆಯನ್ನು ಈಡೇರಿಸುವ ಮಿಸ್ ಅಲ್ಲಲ್ಲ ಮಿಸ್ ಸೂರ್ಯ ಸಾಯುವ ಮುನ್ನವು ನಿನ್ನ ಸ್ವಚ್ಛನ ಮಾತು ಇನ್ನು ಕಡಿಮೆ ಆಗಲಿಲ್ಲವಾ? ಮಧುಪಾನ ಬೇಕಂತೆ ಮಧುಪಾನ ತೆಗೆದುಕೋ ಮಗನ. ಸೂರ್ಯ ಕಂಟ್ರೋಲ್ ಯುವರ್ ಸೆಲ್ಫ್. ಪಿಸಿ ನಾ ಹೇಳಿದ ಕೆಲಸನ ಮೊದಲು ಮಾಡಿ, ಮೊದಲು ನೇಣಿ ಹಾಕಿ. ಓಕೆ ಮೇಡಮ್. ಕೆಲಸ ಆಯ್ತು, ನಡೀರಿ ಹೋಗೋಣ. ಬಂಗಾರದ ತಟ್ಟೆಯಲ್ಲಿ ಒಂದು ಬೆಳ್ಳಿ ಲೋಟದಲ್ಲಿ ನೀರು ಕುಡಿಯುತ್ತಿರುವವನು ಶವನು ಸಹ ಮೂರು ಸುತ್ತು ಸುತ್ತಿ ಮಣ್ಣಿನ ಮಡಿಕೆಯ ಒಡವಿರುವನ ಚಿನ್ನ ಬೆಳ್ಳಿ ಬಂಗಾರದಲ್ಲ ಎನ್ನುವ ಮಾತು ನೂರಕ್ಕೆ ನೂರರಷ್ಟು ಸತ್ಯ. ಲೋ ವಜ್ರಕಾಂತ್, ನಾನೇ ಸೂರಾದಿ ಸೂರನೆಂದು, ನಾ ಕೈ ಮಾಡಿದರೆ ಕೈಲಾಸವೆಂದು ಇಡೀ ರೌಡಿ ಸಾಮ್ರಾಜ್ಯವನ್ನೇ ನಡುಗಿಸಿದೆ. ಕೊನೆಗೆ ಏನಾಯ್ತು ಗೊತ್ತ ವಜ್ರಕಾಂತ್? ಲೇ ಮಗನ, ನೀ ಸತ್ತರ ಮೂರು ಹಿಡಿ ಮಣ್ಣು ಹಾಕಲು ನಿನ್ನವರಂತ ಯಾವ ನೆನಪಿಳೆಯಲು ಬರಲಿಲ್ಲ. ಅದಕ್ಕೆ ಬಲ್ಲವರು ಹೇಳ್ತಾರೆ, ಇದ್ದಾಗ ಹಿಗ್ಗಬಾರದು, ಬಿದ್ದಾಗ ಬಗ್ಗಬಾರದು ಅಂತ. ಮೋನಿಕಾ ಮೇಡಮ್, ಓಹೋ ಮೋನಿಕಾ ಮೇಡಮ್ ಯಾವಾಗ ಬಂದೆ ನೋಡ್ಲಿಲ್ವಲ್ಲ. ಹಲೋ ಮಿಸ್ಟರ್ ಸೂರ್ಯ, ನಾನು ನಿಮ್ಮ ಹೆಂಡತಿಯಾಗಿ ಬಂದಿಲ್ಲ ನೋಡಿ, ನಾನು ಕಮಿಷನರ್ ಆಫೀಸ್ ಮೋನಿಕಾಗೆ ಬಂದಿದ್ದೀನಿ. ಕ್ಯೂ ರೆಸ್ಪೆಕ್ಟ್. ಏನ್ ಸೂರ್ಯ ಇದು ಸುಮ್ಮನೆ ತಮಾಷೆ ಕಂದೆ, ನೀವು ನೋಡಿದ್ರೆ ಇಷ್ಟೊಂದು ಸೀರಿಯಸ್ ಆಗಿ ಸೆಲ್ಯೂಟ್ ಹೊಡಿತಿದ್ದೀರಲ್ಲ. ಆಫೀಸರ್, ನೀವು ಯಾವಾಗ ಹೆಂಡತಿ ಹಾಕಿರು ಅಧಿಕಾರಿ ಹಾಕಿರು ಒಂದು ಗೊತ್ತಾಗಂಗಿಲ್ಲ. ಅದಕ್ಕೆ ಬಲ್ಲವರು ಹೇಳ್ತಾರೆ, ಅಧಿಕಾರಿ ಪತಿ ಒಂದು ಚಂಪ ಕೊಚ್ಚಿಕೊಳ್ಳೋದಕ್ಕಿಂತ ಮನೆ ಕೆಲಸ ಮಾಡುವ ನಾರಿಗೆ ಗಂಡನಾಗುವುದೇ ಲೇಸು ಅಂತ. ಹೋಗ್ಲಿ ಬಿಡಿ ನೋಡಿ, ನಾನೀಗ ಆಫೀಸರ್ ಆಗಿ ಬಂದಿಲ್ಲ, ನಿಮ್ಮ ಹೆಂಡತಿಯಾಗಿ ಬಂದಿದ್ದೀನಿ. ಓಕೆ ಮೋನಿಕಾ. ಎಸ್ ಮೇಡಮ್. ಏನು? ನೋ ಮೇಡಮ್, ಓನ್ಲಿ. ಓಕೆ ಮೋನಿಕಾ. ಸಂಸ್ಥೆ ತಮಾಷೆಗೆ ನಿಂತಿದೆ. ಸರಿ. ಏನು ಇಲ್ಲ ಮೇಡಮ್, ಹುಲಿ ಅಂತೆ ಆರ್ಭಟಿಸುತ್ತಾ ನಾನೇ ರಾಜಾದಿ ರಾಜನೆಂದು ಆ ಬಡವರ ರಕ್ತವನ್ನು ಹೀರಿ ಮೆರೆದಾಡುತ್ತಿರುವ ವಜ್ರಕಾಂತ್ ಎಂದು ಅನಾಥಶವಾಗಿ ಸತ್ತು ಹೋದ, ಅದನ್ನೇ ಯೋಚನೆ ಮಾಡ್ತಾ ನಿಂತಿದ್ದೆ. ಅಷ್ಟರಲ್ಲಿ ನೀನು ಬಂದೆ. ಅಲ್ಲ, ಇದೇ ರೀತಿ ನಡು ರಸ್ತೆನೇ ನಿಂತ್ಕೊಂಡು ಏನೋ ಮಾತಾಡ್ತಾ ಇದ್ದೀರಲ್ಲ, ಏನ್ ಮಾತಾಡ್ತಿದ್ದೀರಾ? ನಾನು ಬಂದಿದ್ದೀನಿ ಅನ್ನೋದು ಸ್ವಲ್ಪ ಅರಿಜ್ಞಾನ ಮಾತ್ರ ಬಿಡುವೇನ? ಖಂಡಿತ ಮೋನಿಕಾ, ಖಂಡಿತ. ನಮ್ಮಿಬ್ಬರಿಗೂ ಸರ್ಕಾರ ವಹಿಸಿದ ಕಾರ್ಯವನ್ನು ಈ ನ್ಯಾಯ ನಿಷ್ಠೆಯಿಂದ ಪಾಲಿಸಿ ಹಗಲು ರಾತ್ರಿಯನ್ನು ದುಡಿದು ಆ ಸರ್ಕಾರಕ್ಕೆ ನ್ಯಾಯ ಒದಗಿಸಿಕೊಟ್ಟೆವು. ನಾನು ಹುತ್ತನಂತೆ ರೈತನಂತೆ ನಟಿಸಿ ನೀನು ದುಷ್ಟರ ಜೊತೆ ಸೇರಿ ಕಲನಾಯಕೆಯಂತೆ ನಟಿಸಿದೆ. ಆ ದುಷ್ಟರನ್ನು ಮಟ್ಟ ಹಾಕಿ
ಶಡಬುರ ಕಟ್ಟಿ ಕಲ್ಲಿಗೇರಿಸಿ ಸಂಹಾರ ಮಾಡಬೇಕಾಯ್ತು. ನೋಡಿ ಸೂರ್ಯ, ಇದ್ರ ಬಗ್ಗೆ ನೀವೇನ್ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ಕರ್ತವ್ಯ ಏನಿದೆಯೋ ಆ ಕರ್ತವ್ಯನ ನಾವು ನಿರ್ವಹಿಸಿದ್ದೇವೆ. ಇನ್ನು ಮುಂದೆ ನನಗೆ ಪ್ರಮೋಷನ್ ಆಗಿದೆ, ಅಲ್ಲದೆ ಕಮಿಷನರ್ ಆಗಿ ಪ್ರಮೋಷನ್ ಪಡೆದಿದೆ. ಇನ್ನು ಮುಂದೆ ಈ ಸಮಾಜದಲ್ಲಿ ಯಾವುದೇ ರೀತಿ ಒಂದು ಕೆಟ್ಟ ಕಾರ್ಯಗಳು ನಡೀತಿದೆ ಅಂದ್ರೆ ಒಳ್ಳೆ ಕಾರ್ಯದಲ್ಲಿ ನಾವು ತೊಡಗಿರ್ತೀವಿ. ಒಳ್ಳೆಯವರಿಗೆ ಸಹಾಯ ಮಾಡೋಕೆ ನಾವಿದ್ದೀವಿ. ಅದ್ರ ಬಗ್ಗೆ ಹೆದರೋ ಅವಶ್ಯಕತೆ ಇಲ್ಲ. ಅಂತ ಪಾಪಿಗಳಿಗೆ ಸರಿಯಾದ ಶಿಕ್ಷೆ ಕೊಟ್ಟು ಇಲ್ಲಿಂದ ಓಡಿಸಾಗಲೇ ಅದಕ್ಕೊಂದು ಮುಕ್ತಿಯನ್ನು ಸಿಗುದ ಅಲ್ವೇ ಮಿಸ್ಟರ್ ಸೂರ್ಯ? ಈ ಜಯ ಸಾಧನೆಯ ಸುಸಂದರ್ಭದ ಸಮಯದಲ್ಲಿ ನಿನ್ನ ಮುದ್ದು ಮುಖದ ಹೊಂ ಬೆಳಕಿನ ಕಿರಣಗಳ ಮಧ್ಯೆ ಒಂದು ಹಾಡು ಹಾಡಿ ಡ್ಯಾನ್ಸ್ ಮಾಡೋಣವೇ. ಓ ಸಾರಿ ಮೈ ಡಿಯರ್ ಡಾರ್ಲಿಂಗ್, ನಾನು ಮಾತಿನ ಮನೆಯಲ್ಲಿ ಇದೇ ರೀತಿ ಯೂನಿಫಾರ್ಮ್ ಹಾಕಿದ್ನಲ್ಲ, ನನ್ನ ಕೆಲಸನೇ ಮರೆತು ಬಿಟ್ಟೆ. ಹಾ ಸಾರಿ ಮೈ ಡಿಯರ್ ಡಾರ್ಲಿಂಗ್. ಬಂದೆಯ ಬಾಳಿನ ಬೆಳಗಾಗಿ ಬಂದೆಯ ಪ್ರೇಮದ ಸಿರಿಯಾಗಿ ನನಗಾಗಿ ನನ್ನ ಜೊತೆಯಾಗಿ ನನಗಾಗಿ ನನ್ನ ಜೊತೆಯಾಗಿ ಬಂದೆಯ ಬಾಳಿನ ಬೆಳಕಾಗಿ ಬಂದೆಯ ಪ್ರೇಮದ ಸಿರಿಯಾಗಿ ನನಗಾಗಿ ನನ್ನ ಜೊತೆಯಾಗಿ ನನಗಾಗಿ ನನ್ನ ಜೊತೆಯಾಗಿ ಬಂದೆಯ ಬಾಳಿನ ಬೆಳಕಾಗಿ ಬಂದೆಯ ಪ್ರೇಮದ ಸಿರಿಯಾಗಿ ನನಗಾಗಿ ನನ್ನ ಜೊತೆಯಾಗಿ
ಎಸ್ ಕಮಿಷನರ್ ಮೋನಿಕಾ ಹೇರ್. ಟೆಲ್ ಮೀ ವಾಟ್ ವಾಟ್ ಹ್ಯಾಪನ್. ಓಕೆ ಓಕೆ, ಫೈವ್ ಮಿನಿಟ್ಸ್ ಐ ವಿಲ್ ಕಮಿಂಗ್ ಇಫ್ ಯು ಡೋಂಟ್ ಮೈಂಡ್. ಓಕೆ ಓಕೆ, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಆ ಬೆಂಕಿ ಮತ್ತೆ ಜೈಲಿಂದ ಏನೋ ತಪ್ಪಿಸ್ಕೊಂಡ್ಬಿಟ್ಟಿದ್ದಾನಂತೆ. ಆದಷ್ಟು ಬೇಗ ನಾವು ಈ ಕೇಸಲ್ಲಿ ಇನ್ವಾಲ್ವ್ ಆಗ್ಲೇಬೇಕು. ಕಮಾನ್ ಟೆಲ್ ಮೀ, ಗೋ ಫಾಸ್ಟ್.